ಹಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ಟೆಕ್ ಅರ್ನಿಂಗ್ ಚಾನಲ್. ನಾನು ನಿಮ್ಮ ಗೌತಮ್. ಇವತ್ತು ನಿಮಗೋಸ್ಕರ ಹೊಸ ಅರ್ನಿಂಗ್ ಆ್ಯಪ್ನ ತಂದಿದ್ದೀನಿ. ಬನ್ನಿ ಫ್ರೆಂಡ್ಸ್, ಪ್ಲೇಸ್ಟೋರ್ಗೆ ಹೋಗೋಣ. ಈ ಆ್ಯಪ್ ಹೆಸರು ಕ್ಯಾಶ್ ಬರ್ಡ್ಸ್ ಅಂತ. ಕ್ಯಾಶ್ ಬರ್ಡ್ ನಾನು ಇನ್ಸ್ಟಾಲ್ ಮಾಡಿಟ್ಟಿದ್ದೀನಿ. ಓಪನ್ ಮಾಡ್ಕೊಳ್ಳೋಣ. ನೀವು ಸೈನ್ ಅಪ್ ಮಾಡುವಾಗ ಲ್ಯಾಂಗ್ವೇಜು ಸೆಲೆಕ್ಟ್ ಮಾಡ್ಕೋಬೋದು, ಯಾವ ಲ್ಯಾಂಗ್ವೇಜ್ ಬೇಕೋ ನಿಮಗೆ. ಇಲ್ಲಿ ವಿಡಿಯೋಸ್ ನೋಡ್ಬಿಟ್ಟು ಅರ್ನ್ ಮಾಡ್ಬೋದು ಫ್ರೆಂಡ್ಸ್. ನೋಡಿ, ಇಲ್ಲಿ ಇದು ಫುಲ್ ಆದಮೇಲೆ ಕಾಯಿನ್ಸ್ ಸಿಗುತ್ತೆ. ನೋಡಿ, ಇಲ್ಲಿ ಎಷ್ಟೊಂದಿದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಎಷ್ಟೊಂದಿದೆ ಆಫರ್ಸು. ಅರ್ನ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಚೆಕ್ ಇನ್ ಮಾಡಿದ್ರೆ 20,000 ತನಕ ಕಾಯಿನ್ಸ್ ಸಿಗುತ್ತೆ. ಇಲ್ಲಿ ನೋಡಿ 1000 ಸಿಕ್ಕಿದೆ. ಒಂದೊಂದ್ಸಲಿ ಆ್ಯಪ್ ಇನ್ಸ್ಟಾಲ್ ಮಾಡೋಕ್ಕೆ ಹೇಳುತ್ತೆ, ಆವಾಗ ನೀವು ಇನ್ಸ್ಟಾಲ್ ಮಾಡಿದರೆ ಕಾಯಿನ್ ಸಿಗುತ್ತೆ. ಒಂದೊಂದ್ಸಲಿ ಹಂಗೆ ಸಿಗುತ್ತೆ. ವಿಡ್ರಾ ಮೇಲೆ ಕ್ಲಿಕ್ ಮಾಡಿ ತೋರಿಸ್ತೀನಿ. ಪೇಟಿಎಮ್ ಅಂದರೆ 7 lakhs ಇದ್ದರೆ 70 rupees, 7 lakhs ಕಾಯಿನ್ಸ್ ಇದ್ದರೆ ನಿಮ್ಮ ಹತ್ರ 70 rupees ವಿಡ್ರಾ ಮಾಡ್ಬೋದು ಫ್ರೆಂಡ್ಸ್. 14 lakhs ಇದ್ದರೆ 140 rupees, 28 lakhs ಇದ್ದರೆ 280 rupees. ಫ್ಲಿಪ್ಕಾರ್ಟಲ್ಲಿ ಆ ಥರನೇ. ಫ್ಲಿಪ್ಕಾರ್ಟಲ್ಲೂ ಆ ಥರನೇ. ಇನ್ವೈಟ್ ಕೋಡ್ ಹಾಕಿದ್ರೆ ನಿಮಗೆ 20,000 ಕಾಯಿನ್ಸ್ ಸಿಗುತ್ತೆ ಫ್ರೆಂಡ್ಸ್. ಒಂದು ಫ್ರೆಂಡ್ನ ಇನ್ವೈಟ್ ಮಾಡಿದ್ರೆ 30,000 ಕಾಯಿನ್ಸ್ ಸಿಗುತ್ತೆ ಫ್ರೆಂಡ್ಸ್. ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ ಕೆ ವೈ ಸಿ ವೆರಿಫೈ ಮಾಡಿದ್ರೆ 10,000 ಕಾಯಿನ್ಸ್ ಸಿಗುತ್ತೆ ಫ್ರೆಂಡ್ಸ್. ಈ ಆ್ಯಪ್ ಲಿಂಕು ಮತ್ತು ಈ ಆ್ಯಪ್ನ ರೆಫರಲ್ ಕೋಡ್ ಡಿಸ್ಕ್ರಿಪ್ಷನಲ್ಲಿದೆ. ನನ್ನ ರೆಫರಲ್ ಕೋಡ್ ಯೂಸ್ ಮಾಡಿದರೆ 10,000 ಕಾಯಿನ್ಸ್ ಸಿಗುತ್ತೆ ನಿಮಗೆ, ಇನ್ವಿಟೇಷನ್ ರಿವಾರ್ಡ್. ಸ್ಪಿನ್ ತೋರಿಸ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, iPhone 13 ಗೆಲ್ಬೋದು. ಈ ರೂಲ್ಸ್ನೆಲ್ಲ ಓದಿ ವಿಡಿಯೋ ಪಾಸ್ ಮಾಡಿಬಿಟ್ಟು ಓದ್ಕೊಳ್ಳಿ. ಇನ್ನು ಎಷ್ಟೊಂದಿದೆ ಫ್ರೆಂಡ್ಸ್. ಇವಾಗ ಇದಕ್ಕೆ ಹೋಗೋಣ, ಈ ಸ್ಪಿನ್ಗೆ. You got 8 chances to win Ramadan's gift. iPad ಎಲ್ಲ ಇದೆ ನೋಡಿ ಫ್ರೆಂಡ್ಸ್. ಸ್ಪಿನ್ ಮಾಡೋಣ ಬನ್ನಿ. ಗಿಫ್ಟ್ ಸಿಕ್ಕು, ಸ್ಕ್ರ್ಯಾಚ್ ಮಾಡೋಣ. ಇದೆಲ್ಲ ಏನು ಬೇಡ ಫ್ರೆಂಡ್ಸ್ ನನಗೆ. ಒಂದ್ಸಲಿ ಬರುತ್ತೆ ಕೂಡ, ಒಂದ್ಸಲಿ ಬರಲ್ಲ ಕೂಡ. ಗ್ಯಾರಂಟಿ ಏನಿಲ್ಲ ಫ್ರೆಂಡ್ಸ್. ಇನ್ನು ಎಷ್ಟೊಂದು ಸ್ಪಿನ್ ಇದೆ. ಇನ್ವೈಟ್ ನೋಡಿ ಫ್ರೆಂಡ್ಸ್, ಇನ್ವೈಟ್ ಮಾಡಿದ್ರೆ 10,000 ಇನ್ವಿಟೇಷನ್ ರಿವಾರ್ಡು, ಮತ್ತು ಸ್ಪಿನ್ ಮಾಡಿದ್ರೆ ಪ್ಲಸ್ 800. ಪ್ರೈಸ್ ಬಂದು $1,000. ಇನ್ವೈಟ್ ಮಾಡಿದ್ರೆ ನೋಡಿ ಫ್ರೆಂಡ್ಸ್, ಇದು ಸ್ಪಿನ್ ಕೊಡ್ತಾರೆ ಸ್ಪಿನ್ ಮಾಡೋಕ್ಕೆ. ನೋಡಿ ಫ್ರೆಂಡ್ಸ್, ರೂಲ್ಸ್ ಇಲ್ಲೇ ಇದೆ. ರೂಲ್ಸ್ ಏನೋ ಓಪನ್ ಆಗ್ತಾ ಇಲ್ಲ. ಇಲ್ಲಿದೆ ನೋಡಿ ಫ್ರೆಂಡ್ಸ್, ಏನೇನು ಅದು ಕಾಯಿನ್ಸು ಅದೆಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಫ್ರೆಂಡ್ಸ್.